ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿರಬೇಕು ಆ ಸೃಷ್ಟಿಕರ್ತ ಅಲ್ಲ. ಎತ್ತು ನೋಡಿದ್ರಂತ ಗಿರಿ ಕಂದಕಗಳ ಸಾಲು, ಈ ಸಾಲುಗಳ ಮಧ್ಯೆ ಚುಳು ಚುಳು ಎಂದು ಹರಿಯುವ ನೀರಿನ ಮಲಪ್ರಭೆ. ಇಂಥ ಸುಂದರವಾದ ಸ್ಥಳದಲ್ಲಿ ನಾನೇ ಹಾಡ್ತಾ ಇದ್ದೀನಲ್ಲ, ನಾನೇ ಪುಣ್ಯವಂತೆ ಅಂತ ಕಾಣುತ್ತೆ. मुझे कुछ कुछ हो गया, मुझे कुछ कुछ विषया, मुझे कुछ कुछ हो गया, मुझे कुछ कुछ विषया, ये तो पागल हो गया, ಇದು ವಾಸಿಯಾಗದ ಹುಚ್ಚು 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 ಹುಚ್ಚು. ಯಾವ ವಸಂತಕ್ಕೆ ಹೋಗಲಿ, ಅದು ಯಾವ ಸವಿ ನೆನಪಿಗಾಗಿ ಕೂಗು ಎಂದು ಕೂಗುತ್ತಿರಬೇಕು. ಏನಿವಳ ರೂಪ, ಏನಿವಳ ಲಾವಣ್ಯ, ವಯಸ್ಸಿಗೆ ತಕ್ಕಂತ ಕಂಠ. ಈ ಕಂಠಕ್ಕೆ ಅದ್ಯಾವ ಶ್ರೀಕಂಠ ಜೋಡಿಸಿರಬೇಕು ಈ ನಾದಸ್ವರವನ್ನು. ಈ ಸಂಗೀತ ಸ್ವಪ್ನರಾದ ನನಗೆ ಒದವಾದರೆ ಮಧುಚಂದ್ರನಾಗೆ ಮೆರೆಯುವನು ಈ ನರೇಂದ್ರ. ಓ ಇವಳು ದೀಪ, ಇದೊಳ್ಳೆ ಚಾನ್ಸ್. ಹಾ ದೀಪ, ಯಾರವರು? ನಾನೇ ಕೋಟ್ಯಾಧೀಶ್ವರ ದಿಟ್ಟ ರಾಜಕಾರಣಿ ಚಂದ್ರೇಗೌಡ್ರೆ ಕೈ ಕಳೆಯ ನರೇಂದ್ರ. ಅರ್ಥವಾಯ್ತು. ತಾವಿಲ್ಲಿಗೆ ಬಂದ ಕಾರಣ? ಕಾರಣ ವರ್ಷ ಪೂರ್ತಿ 18 ಕಳೆದರೂ ಇನ್ನು ಕಂಗಾಲೈಕರುವ ನಿನ್ನ ಕೊರಳಿಗೆ ತಾಳಿಯ ಭಾಗ್ಯ ಕಲ್ಪಿಸಲು ಬಂದೆ. ಆ ಭಾಗ್ಯದ ಚಿಂತೆಗಾಗಿ ನಮ್ಮ ಅಣ್ಣ ಇದ್ದಾನೆ, ತಮಗೆ ಕ್ಯಾ ಚಿಂತೆ? ದೀಪಾ, ನನಗೇಕೆ ಚಿಂತೆ ಎಂದು ಈ ನರೇಂದ್ರನ ತ್ಯಜಿಸಿದರೆ ತಾಳಿ ಎಂಬ ಗೋಳಾಟದ ಚಿಂತೆಯಲ್ಲಿ ಚಿತಿಯಾಗಿ ಹೋಗುವುದು ನಿನ್ನ ಬಾಳು. ರೂಪವತಿಯಾದ ನೀನು ಈ ತಾಪತ್ರದ ತಗಡಿನಿಂದ ಕರೆಸಿಕೊಳ್ಳದೆ ಈ ರಸಿಕನ ಜೊತೆಗಾರ್ತಿಯಾದ್ರೆ ಸತಿ ಸ್ಥಾನವನ್ನೇರಿನಲ್ಲಿವೆ ಈ ಜಗದಲ್ಲಿ. ಮಿಸ್ಟರ್ ನರೇಂದ್ರ, ನಿಮ್ಮ ಭಾಷಣದ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯೂ ಏರ್ಪಾಟಾಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲ ಎಂದು ಹೊರಟೋಗಿ ಇಲ್ಲಿಂದ. ದೀಪಾ, ಹೊರಟು ಹೋಗಲು ಬಂದಿಲ್ಲ ದೀಪಾ, ನಿನ್ನೊಂದಿಗೆ ಗಡಸರ್ಪವಾಗಿ ಹಿಡಿಮೆಚ್ಚಿ ಆಟ ಆಡಲು ಬಂದಿರುವೆ. ಪ್ರೇಮ ಎಂಬ ಈ ಯುದ್ಧದಲ್ಲಿ ಸೌಂದರ್ಯವೆಂಬ ರಥವನ್ನೇರಿ ಬಿಲ್ಲಾಳುವೆಂಬುವರನಾಗಿ ಮಧು ತುಂಬಿದ ಸಿಹಿ ಜೇನು ಇರಲು ಬಂದಿರುವ ದೀಪ, ಸುಮ್ಮನೆ ಕಾಳೆಯ ಕಿರಣ ಕಳೆಯುವುದೇ ತೂಗಿಸಿಕೋ ಈ ನರೇಂದ್ರನ ಬಂಗಾರದ ಉಯ್ಯಾಲೆಯನ್ನು. ದೂರ ನಿಂತು ಮಾತನಾಡೋ ದುರಾತ್ಮ, ನಿನ್ನಂಥವನ ರಥ ಏರಿ ಓಡಿ ಬರಲು ನಾನೇನೋ ನೀತಿ ಕೆಟ್ಟ ಹೆಣ್ಣಲ್ಲ. ಪಟ್ಟದ ರಾಜನಾಗಿ ಅಟ್ಟಹಾಸದ ನನಗೆ ವಜ್ರದ ಕಿರೀಟ ಹಾಕಿ ತೂಗುವ ರಾಜ ಬೇರೆನೇ ಇದ್ದಾನೆ. ಹೀಗಿರುವಾಗ ನೀನು ತೋರಿಸುವ ಈ ಬಂಗಾರದ ತೂಗು ಉಯ್ಯಾಲೆ ಕೇವಲ ಹರಕ ಚಪ್ಪಲಿಯ ಸಮಾನ. ನನ್ನ ಕಾಮೋದ್ರಕದ ಕೆಂಡದಲ್ಲಿ ನೀ ಬೆಂದೋಗೋದಕ್ಕಿಂತ ಮುಂಚೆ ನಿನ್ನ ಮುಂದಲೆಯ ಕೇಸರಾಚೆ ನಡೆದೆತ್ತು ಕೆಡವೆ ತೀರಿಸಿಕೊಳ್ಳುವೆ ನನ್ನ ಕಾಮವನ್ನು. ಅದಾವ ಪಟ್ಟದ ರಾಜ ಬಂದು ಬಿಡಿಸಿಕೊಳ್ಳುತ್ತಾನೆ, ನೋಡೇ ಬಿಡೋಣ. ಮಾರಾಣಿ ಬಾ. ಮಿಸ್ಟರ್ ನರೇಂದ್ರ, ಈ ಕಾನಕದ ಕಂದಕದಲ್ಲಿ ಹಂದಿಯಾಗಿ ಹಿಂದೆ ಬಂದು ಒಂದು ಹೆಣ್ಣಿನ ಕೈ ಹಿಡಿತಾ ಇದೆಯಲ್ಲ, ನೀನು ಒಬ್ಬ ಗಂಡಸ. ನಿನ್ನ ಗಂಡಸರ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಈ ಹಿಂದೆ ದ್ರೌಪದಿಯ ಸೀರೆ ಸೆಳೆದ ದುಶ್ಯಾಸನ ಕಥೆ ಏನಾಯ್ತು ಅಂತ ನೆನಪಿಸಿಕೋ. ದೀಪ, ಅದೆಲ್ಲ ಕೃಷ್ಣ ಕಪಟ ನಾಟಕ ಬೊಗಳಬೇಡ ನನ್ನ ಮುಂದೆ. ಇದು ಕಲಿಯುಗ.
ನಿನ್ನಂತ ರೂಪೋತ್ತರ ಶೀಲ ತಿಂದು ಸಿಪ್ಪೆ ತರ ಬಿಸಾಕುವ ಈ ಕುಬೇರನು ಈಗ ಹಣದ ಹೊಳೆಯಲ್ಲಿ ಈಜಾಡಿ ಸ್ತ್ರೀಯರ ಮೋಹದಲ್ಲಿ ಬೆರೆತು ಬೆರಗಾದ ಈ ನರೇಂದ್ರನು ಈಗ ಸುಮ್ಮನೆ ಸಮಯ ಹಾಳು ಮಾಡದೆ ಬಾ ನನ್ನ ಒಳಗೆ. ಪದೇ ಪದೇ ಅದೇ ಮಾತನ್ನ ಮಗುದ್ರೆ ಈಗಲೇ ಎದ್ದು ಬಂದು ನೀನು ಎದೆಗೆ ಒದಿತಾರೆ ಈ ಸಮಾಜದ ಜನ. ಸಮಾಜ ಇದೊಂದು ಮೂರ್ಖ ಸಮಾಜ ದೀಪ, ಇದೊಂದು ಮೂರ್ಖ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರು ಮನೆ ಮಾಚಿಕೊಳ್ಳುತ್ತಿದ್ದಾರೆ ಗೊತ್ತಾ? ಗಂಡನ ಗಡದ ಜನಂದು ಗಂಡನೆದುರು ಗರತಿಯ ಮುಸುಕು ಹಾಕಿ ಗಂಡನಿಲ್ಲದ ಸಮಯದಲ್ಲಿ ಮಿಂಡನ ಜೊತೆ ಸಂಸಾರ ಮಾಡುವ ನಾಲಾಯಕ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನ ಜೊತೆ ರತಿ ಕ್ರೀಡೆಯಾಡಿ ಮನೆ ತುಂಬಾ ಮಕ್ಕಳು ಮಾಡಿ ಅದೇ ಮಕ್ಕಳನ್ನು ಬಿಟ್ಟು ಮತ್ತೊಬ್ಬನ ಜೊತೆ ಓಡಿ ಹೋಗುವ ಬೇವರ್ಸಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆ ತುಂಬಾ ಹಣ ಆಸ್ತಿ ಒಡವೆ ಎಲ್ಲ ಇದ್ದರೂ ಹಣಕ್ಕೋಸ್ಕರ ತಮ್ಮ ಶೀಲವನ್ನೇ ಮಾರಿಕೊಳ್ಳುವ ಹಲ್ಕಟ್ಟು ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಯಾವ ಮೂಲೆಯಿಂದ ಬಂದು ಓದುತ್ತಾರೆ ಈ ನಿನ್ನ ಸಮಾಜದ ಜನ? ನೀವೇನು ಗಂಡಸರುಗಳೇನು ಸಾಚಗಳು ಅಂತ ತಿದ್ಕೊಂಡಿದ್ದೀರಾ? ಮನೆಯಲ್ಲಿ ಮುದ್ದಾದ ಹೆಂಡತಿ ಇದ್ರು ನನಗಿನ್ನೂ ಮಕ್ಕಳಾಗಿಲ್ಲ ಅಂತ ಹೇಳಿ ಮತ್ತೊಂದು ಹೆಣ್ಣನ್ನು ಪ್ರೀತಿಸಿ ಅವಳ ಅಂಗಸುಖವನ್ನು ಬಯಸಿ ದೂರ ಹಾಕ್ತಾ ಇದ್ದೀರಲ್ಲ, ನೀನೆಂತ ನಾಲ್ಕು ಗಂಡಸು? ಅಷ್ಟಕ್ಕೂ ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತೀಯಲ್ಲ, ನಿನ್ನ ಹೆತ್ತ ತಾಯಿಯ ರಕ್ತ ಜಾರತದ ರಕ್ತ ಆಗಿರ್ಬೇಕು. ಮಾತುಗಳು ಬರುವುದು ಸ್ವಾಭಾವಿಕ. ಸಾಕು ನಿಲ್ಲಿಸೋ ನಿನ್ನ ಮಾತನ್ನ. ಜಾರತನದ ರಕ್ತದಲ್ಲಿ ಜಾಲಾಡಿಸುವ ಹೆಣ್ಣೆ, ಮೋಹ ತುಂಬಿದ ನಿನ್ನ ಕೆನ್ನೆಯ ಮೇಲೆ ಕೈಯಾಡಿಸಿ ತೀರಿಸಿಕೊಳ್ಳುವೆ ನನ್ನ ಕಾಮವನ್ನು. ಮನೆ ಮೂರ್ಖ ನರೇಂದ್ರ, ಕೈ ಬಿಡಲೇ ಬಡ ಹುಡುಗಿನ. ನನ್ನಿ ಪ್ರೇಮ ಯುದ್ಧದಲ್ಲಿ ಬುದ್ಧಿಗೇಡಿಯಾಗಿ ಬಂದ ನೀನ್ಯಾವನೋ? ಇಂಥ ಅನಾಥ ಹೆಣ್ಣು ಮಕ್ಕಳಿಂದ ನಿಮ್ಮ ಕಾಮ ದುಷ್ಟಿಟ್ಟಿರುವ ನಿಮ್ಮಂತ ಕುನ್ನಿಗಳನ್ನು ಒದ್ದು ಬುದ್ಧಿ ಕಲಿಸಲು ಬಂದಿರುವ ಕಲಿಯುಗದ ಬಲಿಭೀಮ. ಬಲಭೀಮ ಇವನು ಬರೀ ಬಲಭೀಮನಲ್ಲ, ನಿಮ್ಮಂತ ಕೀಚಕರ ರಕ್ತ ಕುಡಿಯಲು ಬಂದ ಕಲಿಯುಗದ ಬಲಿಭೀಮ. ಕಲಿಯುಗದ ಭೀಮ ಈ ಕಲ್ಕಿ ಅವತಾರದ ಕಾನೂನನ್ನೇ ಅರಿಯದ ನೀನೊಬ್ಬ ಹಾಳು ಮಾರಿ ಸೋಮ. ಭೀಮ ಈ ನರೇಂದ್ರ ಯಾರೆಂದು ಗೊತ್ತಿದ್ದು ಎದುರಾದರೆ ಈ ಮಣ್ಣಲ್ಲಿ ಬೆರೆತು ಹೋಗುವೆ, ಎಚ್ಚರ. ಅದನ್ನೆಲ್ಲ ಅರಿತುಕೊಂಡು ನಿನ್ನೊಡನೆ ಹೋರಾಡಲು ಬಂದಿರುವೆ ಪುರುಷ ಸಿಂಹನಾಗಿ. ನರೇಂದ್ರ, ನಾನ್ಯಾರೆಂದು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ. ಮರ್ಯಾದೆಯಾಗಿ ಅವಳನ್ನು ಕೈ ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಲೇ ಭೀಮ್ಯಾ, ಪಲ್ಯದ ಬಿಲ್ಲಾಳಾಗಿ ಬೆಳೆದು ನಿಂತಿರುವ ಈ ಮಲ್ಲನೊಡನೆ ನೀ ಮಲ್ಲ ಯುದ್ಧಕ್ಕೆ ಬಂದರೆ ನಿನ್ನ ಸಲ್ಲಡಿಗಿಸಲು ಬಿಡಲಾರ ಈ ಛಲಗಾರ. ಕಾಮಿನಿ ಕಾಂಚನದ ಮಂಚವೇರಿ ಕುಳಿತಿರುವ ನನಗೆ ನೀ ಎದುರಾದರೆ ಆರಗದ ಬಾನಂಚನ ಕೊಂಚದಿಂದ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಬೇಕಾಗುತ್ತದೆ, ಎಚ್ಚರ. ನರೇಂದ್ರ, ಈ ಭೀಮ ಗರ್ತಿ ಗಂಗಮ್ಮನ ಎದಾಲ ಕುಡಿದ ಬೆಳೆದ ಬಲಗೈ ಭೀಮ ನಾನು. ನೀನಾಗಲೇ ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಕುಸ್ತಿಯ ಕಣ. ಆ ತಾಕತ್ತು ನಿನ್ನಲ್ಲಿದ್ದರೆ ನಿನ್ನ ತಂಗಿಯ ಶೀಲ ಕೆಡಿಸಿ ಶವ ತಂದು ಮನೆ ಎದುರು ಬಿಸಾಕಿದ್ರಲ್ಲ, ಅವಾಗೆಲ್ಲೋಗಿತ್ತೋ ನಿನ್ನ ಗಂಡಸ್ತನ? ನರೇಂದ್ರ, ಚಿಕ್ಕವನಿದ್ದಾಗ ಮರೆತು ನನ್ನ ತಂಗಿಯ ನೆನಪು ತೆಗೆದು ಹುಟ್ಟಿದ ಬಿಸಿ ಬಿಟ್ಟಲ್ಲ ನನ್ನ ತಂಗಿಯ ಶವ ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಈಗಲೋಗಿ ಅವನನ್ನು ರುಂಡ ಕಡಿಯುತ್ತೀನಿ, ಎಚ್ಚರ. ಲೇ ಭೀಮ್ಯಾ, ಯಾಕೆ ಸೇಡು ಸೇಡು ಅಂತ ಸಾಹಿತ್ಯ ಹುಚ್ಚ? ಸುಮ್ಮನೆ ಇವಳನ್ನು ನನಗೊಪ್ಪಿಸಿ ಬಚಾವಾಗಿಲ್ಲಿಂದ. ನರೇಂದ್ರ, ತೋಳನ ಕೈಯಲ್ಲಿ ಕುರಿಸಿ ಗುರುಚಿ ಹೋಗುವಂತ ರಣೇಡಿ ನಾನಲ್ಲ.
ನಿಮ್ಮಂತ ರಣಹೇಡಿಗಳನ್ನು ಮೆಟ್ಟಿ ನಿಲ್ಲಿಸುತ್ತೇನೆ, ಎಚ್ಚರ. ಏ ಭೀಮ್ಯಾ, ಮುಂದಿನ ಸಮಯಕ್ಕೆ ಸಾಧಿಸುವೆ ನನ್ನ ಈ ಸಮರವನ್ನು. ನಾನಿನ್ನ ಬರುತ್ತೇನೆ. ಆ ಸಮರಕ್ಕೆ ಸಿದ್ಧನಾಗುವೆ ಈ ಹುಲಿರಾಯ. ಹಾ ದೀಪ, ಏನು ನಿನ್ನ ವ್ಯವಸ್ಥೆ? ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ನಿಮಗೆ ನನ್ನ ಕಡೆಯಿಂದ ಅನಂತ ನಮಸ್ಕಾರಗಳು. ಹಾಗೆ ನೀವು ನನ್ನದಂದ ಮಾತನ್ನು ನಡೆಸ್ಕೊಡ್ಬೇಕು. ಅದೇನಂತ ಬೇಗ ಬಾಯಿ ಬಿಚ್ಚಿ ಹೇಳಬಾರ್ದೆ? ನೋಡಿ, ಈ ಭಾರತ ಎಂಬ ನೆಲದಲ್ಲಿ ಹೆಣ್ಣಿಗಾಗಿ ಹೋರಾಡಿ ಶ್ರೀಮಂತರು ಹಣ ಇದೆ ಅಂತ ಸೊಕ್ಕಿನಿಂದ ಮೆರಿತಾ ಇದ್ದಾರಲ್ಲ, ಅಂಥ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ನನ್ನ ಕೈ ಹಿಡಿಬೇಕೆಂದು ನಿಮ್ಮ ಕಾಲಿಡಿದು ಬಿಡ್ಕೋತಾ ಇದ್ದೀನಿ. ಎದ್ದೇಳು ದೀಪ, ಇದಕ್ಕೆಲ್ಲ ನಿಮ್ಮ ಅಣ್ಣ ಒಪ್ಪಬೇಕಲ್ಲ? ನೋಡಿ, ನಮ್ಮ ಅಣ್ಣನನ್ನ ನಾವು ನಪ್ಪಿಸ್ತೀನಿ, ನೀವು ಮಾತ್ರ ನನ್ನ ಕೈ ಹಿಡಿತೀರ ತಾನೆ? ಆಯ್ತು ದೀಪ, ಆ ಚಂದ್ರನ ಹಿಂಬಾಲಿಸಂತೆ ತಾರೆಯಂತೆ ನೀನನ್ನ ಹಿಂಬಾಲಿಸಿ ನನ್ನೊಂದಿಗೆ ಕುಣಿದು ಹಾಡು ಬರೆ. ನೀವಿಷ್ಟದಂತೆ ಆಗಲಿ. ಬಲಿ ಬಂದು ಸಿಹಿ ಮುದ್ದು ನೀಡೋ ಸಿಹಿ ಮುತ್ತಿನ ಕಾಣಿಕೆ ನಿವಾರೆ ನನ್ನ ಸನಿಹಕ್ಕೆ ಗೆಳತಿ ಗೆಳತಿ ನನ್ನ ಬಾಳಿಗೆ ಬೆಳಗಾದಿನಿ ಉಸಿರಿಗೆ ಉಸಿರಾದಿನಿ ಈ ಮುದ್ದಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ಸಿಹಿ ಮುದ್ದಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ಓ ಸಿಹಿ ಮುದ್ದಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ನನ್ನ ಗೆಲುವಿ ಬಲಿಬಾ ಬಲಿಗೋದು ಸಿಗಿಬಹುದು ಅವ ಹೆದರ್ಕೋಲುಗತ್ತಾನ ಅಂತಂದ್ರೆ ನಿಮ್ದೇನು
ಯಾಕಪ್ಪ ಏನಿಲ್ಲ ಹೆದರ್ಕೊಳ ಯಾಕೆ ಬಲ್ಲ ಭೀಮಾ ಹೆದರ್ಕೊಳಗತ್ತಿಯಲ್ಲ ಯಾಕೋ ಆ ಥರನಿಲ್ಲ. ನಾಳೆ ಬಿಟ್ಟು ಹೋಗಿ ಅದ್ರ ಅದಕ್ಕೆ ಅಯ್ಯೋ ನಾ ಹೋಗಲ್ಲ ನಿಮ್ಮ ಮನಸ್ನಾಗ ಇರ್ತೀರಿ ಅವ್ರು ಟೆನ್ಷನ್ ತಗೋಬೇಡ ಸಿಹಿ ಮುದ್ದಿನ ಕೋಣಿಕೆ ಬಾರಿ ನನ್ನ ಸನಿಗೆ la la la